ಸಂಗೀತದ ಸಂಸಾರದ ಹಂಪೆ ಬಾಲ್ಯ ಬೆಗ್ಗೆ ಮಲೆಯ ದಯ ತಂಗಡಿ ನಮ್ಮನೆ ಅರವದೆ ರಾಜ ಬಂದು ಹತ್ತಿರ ಬದ್ದಿರು ಇಷ್ಟಮಿತ್ರ ಬಂಧು ಬಾಂಧವರಿಗೆ ಕೂಡೊಂದು ಎಲಬಳ ತುಂಡು ಮಾಗಾನೆಗಳಿಗೆ ಆತಿತ್ತ ಮಾಲಿಂಗೇಶ್ವರ ದೇವರನ್ನ ಅಂಚನೆ ಅಗ್ರಾರ್ಧಕ್ಕೆ ಒಟ್ಟುಳ್ಳ ಅದನ್ನ ಸಿರಿಸರಂಗಕ್ಕೆ ಕರೆತಂದು ಬಂದು ಸೀಮೆಗುಡಿಯಾದಿತ್ಯ ಲಕ್ಷ್ಮೀ ಜನಾರ್ದನ ದೇವರು ಮೂಜಗುಡಿ ತಕ್ಕ ಮುಮ್ಮಾಯಿನ ಅಷ್ಟಪಾದಕ ಭಕ್ತಿಗಳಲ್ಲಿ ಇಂಧನ ಮತ್ತೊಂದು ನನ್ನ ಸಂಸಾರ ಆರಾಧನೆ ಮತ್ತೊಂದು ಭಕ್ತಿನಡೆ ಮುಟ್ಟದ ನಿತ್ಯ ನಿರಂತರವಾದ ಪೂಜೆ ಪುರಸ್ಕಾರ ಕರ್ಕೊಂಡ್ಬರ್ತಿರದ ಅಪ್ಪೆ ಚಾಮುಂಡೇಶ್ವರಿನ ಅಷ್ಟಪಾದಕ ಕರಕಟ್ಟ ಒಂದು ಕಲತ್ತ ಮೂಲ ದೇವರು ನಾಗದೇವರನ್ನ ಚಿಂತನು ಚಿತ್ತ ಸಲಿಪವನ್ನು ಹೊತ್ತಿನ ಭತ್ತ ಬೆರಳಿನಿಂದ ಮತ್ತೊಂದು ಜಲತೂದು ನೆಲೆಯಲ್ಲಿ ಕೆಮಲತ್ತ ಬೆಂದಿನ ಇಲವುಳ್ಳ ಮಂಟೇರ ಅಪ್ಪೆ ಪವಿತ್ರವಾದಿತ್ತ ಸಾನ್ನಿಧ್ಯರು ಗುರಿಸೂರ್ಯ ಮೂಲಕ ಧರ್ಮಗುಟ ತಕ್ಕ ರಾಜ್ಯಸಿನಾದಿತ್ಯ ಗ್ರಾಮಗಧಿಪತಿ ಆದಿತ್ಯ ಒರಿಬಬ್ಬು ಊದಿಬಬ್ಬರಿಯನ್ನು ನೆರವಾರಿಗೆ ಮತ್ತೊಂದು ಗ್ರಾಮ ಸಾಲಾಟುಡು ಅಧಿಕಾರದ ಪಟ್ಟುಡು ಗಡವಾಡಿ ನೆರೆದ ಮತ್ತಿನ ಮಟ್ಟ ಜಿಮಾದಿ ಬಟ್ಟೆ ಗಡವಾಡಿ ಚಪ್ಪಲಿದೆ ಭತ್ತ ಬೆರಳು ಬಿಂದನ ಮತ್ತೊಂದು ಭಕ್ತಿದ ಪ್ರಾರ್ಥನೆ ಸ್ವಾಮಿ ದೈವರಾಜ ಗುಳಿಗ ದಾನೇ ಹಿರಿಯರಿ ದೇವರಲೆಕ್ಕೋಗ ಸಂದದ ಬೋದು ಭೂಮಿಗೆ ದಾನ ಅಕ್ಕಸ ಗೊಪ್ಪದಾದ ಗೋಯರ್ನಣ್ಣ ಹಿರಿಯರು ಮತ್ತೊಂದು ಬತ್ತಿನ ಕಟ್ಟೆನ ಕಿರಿಯಾಯನಗಳು ಹೂಪಾಂಡನೆ ಪೂತೈಸಲ್ಪಾಡೊಂದು ಈ ಪುಣ್ಯ ಪವಿತ್ರವಾದಿತ್ಯ ರಮೇಶ್ ಪೂಜಾರು ಮತ್ತೊಂದು ಬತ್ತಿನ ಮುಟ್ಟದ ಚಿಂತನಡೆ ಅಂಚನೆ ಭೋಜ ಪೂಜಾರ್ಲು ವಿಶ್ವನಾಥ ಪೂಜಾರ್ಲು ಕೃಷ್ಣ ಪೂಜಾರ್ಲು ಅಂಚನೆ ರಮೇಶ್ ಪೂಜಾರ್ಲು ಪವಿತ್ರವಾದಿತ್ಯ ಸಾನ್ನಿಧ್ಯಗಳು ದೊಡೆಮಂಡಿಗೆಯನ್ನು ಕಟ್ಟವನ್ನು ಸ್ವಾನಮುಂಡಿಗದ ಒಳ್ಪುಣ ನಿತ್ಯ ನಿರಂತರ ಸೇವನೆ ಕರ್ಕೊಂಡು ಬರ್ತದೆ ಆಪಿನಡೆ ಕೊಟ್ಟದ ಆಗಭೋಗ ಪಂಚಪರ್ವರು ಮತ್ತೊಂದು ಬರ್ತಿರಲ್ಲ ತಾನೇ ಇಂತಾತ್ಮಲ್ಲ ಒಂಜಿ ಪವಿತ್ರ ಸರ್ಮಕ್ಕೆ ಕೊಟ್ಟಡು ನಿಕ್ಕೊಂಜಿ ಸಿರಿಸಿಂಗಾರದ ನೇಮೆ ಅಪ್ಪನ ಒಂಜಿ ಕೊಡ್ಲು ತೂಡು ಪಟ್ಟ ಚಿಂತನೆ ಮಾಲು ಮತ್ತೊಂಡೇರಿ ಎಟ್ಟೆತ್ತಿನ ಭಾಗ್ಯನ ಸಂಸಾರದ ಸೆರಂಗಿಗೆ ಪಾಡ್ದು ಸ್ವಾಮಿ ರೂಪಡು ದೇವರಿಗೆ ಆಪಿನ ಪಡಿಸ ಅಷ್ಟಾದಿ ಚಿಂತನ ಆದ ನವಕಾದಿ ಅಭಿಷೇಕ ಮತ್ತು ಪ್ರಸನ್ನ ಪೂಜೆಗೆ ಸ್ವೀಕಾರ ಮತ್ತೊಂದು ಅರೆಗಲಿಗೆ ಮೂರ್ತೋಡು ಅಪ್ಪೆ ಉಳ್ಳಾದಿ ದಯಾದಿತ್ಯ ಚಿಂತನೆ ಮಾಡುವ ಶತಕಾಲ ಮುಟ್ಟವು ಯಾನುಲ್ಲಾನ್ ಮುಟ್ಟದ ಬಲವಾಸನ ಕೊರಿಯದೆ ನಿನಾಬಿಲಡೆ ಮುಟ್ಟದ ಅನ್ನ ಸಂತರ್ಪಣ ಮತ್ತೊಂದು ಅನ್ನಪೂರ್ಣೇಶ್ವರನ ದಿನಾದಿ ಚಿಂತನೆ ಮತ್ತೊಂದು ಪುಣ್ಯ ಕೊಡ್ತದ ಅಂತ ನೆರವೇರಿಸದು ಕೊರಿಯದು ನಿರ್ವಾರದ ಕಡೆ ಓಟೋಡು ನರಪನಡೆ ಮುಟ್ಟದ ಗುಳಿಗನ ಒಂಜಿ ಶಕ್ತಿದ ಚಿಂತನೆ ಆರಾಧ್ಯ ಮತ್ತೊಂದು ಸರಿಸಿಂಗಾರದ ಮೇಲೆ ಗಿಂಡದ ಬೇರೆ ಆಯಲು ಕೊಡಲಿ ಪಂಚಾಮೃತದ ಸೇವೆಯನ್ನು ಪರಿಪೂರ್ಣ ಮಲ್ಕೊಂಡು ಮುಟ್ಟದ ಚಿಂತನೆಯ ಬಲಭಾಷೆನ ಅಪ್ಪೆ ಕೊರಿಯದು ಸ್ವಾಮಿ ದೈವರಾಜ ಗುಳಿಗ ಗಾನ ಚಿಂತನೆ ಒಂಜಿ ಆಲೋಚನೆ ಮತ್ತೊಂದು ಕೊಡು ನಾನು ನಿನ್ನ ಹುಟ್ಟು ಬಳಿಕೆಯನ್ನು ಖಂಡಿತವಾದರೆ 7 ರಾತ್ರಿ 7 ಪಗಲು ಬರ್ತದೆ ಕಡಲ್ದ ಪೊಯ್ಯ ಲತ್ತು ಬಿಲಿಂದ ಭಾವಂದಿಚ್ಚಿ ಗುಲೇನ್ ಬಿಡಿಯಲ್ಲಿಗೆ ವಿನಾಯ ಆಂಡಲಾಯಿ ಬಡಿತರಾಮ ಶಿಷ್ಯ ನಾಗನಡೆ ಬಲಿತ ಬಾಯಿ ಮರಿತ ಕಣ್ಣು ಪುಣ್ಯತ್ತಿ ಮಣ್ಣಡಿ ಈ ಜೋಗಡು ಬರ್ಪಿನಡೆ ಮುಟ್ಟದ ಪೊರ್ತನು ನೇನನ್ನು ಒಂತೆಯನ್ನು ಉಳೆಲ್ಕೊಂಡು ಹೊಂದ್ಕೊಂಡ ಚಿಂತನ ಅನಾದ್ಯ ಕಟ್ಟು ಪೂರದ ಪದ್ಧತಿ ಅಪ್ಪೆ ನೆಲವುಳ್ಳ ಸಂಖ್ಯೆ ಆದಿನಾರಾಯಣ ದೇವರ ಧರ್ಮಪ್ರಸಾದನು ಪಡೆ ಒಂದು ಬದರಾಡಿ 24 ಅಲೆಯನ್ನು ಪೆತ್ತು ತಾಂಗುನಡೆ ಮುಟ್ಟದ ಪವಿತ್ರವಾದಿತ್ತ ಚಿಂತನೆಯನ್ನು ಮಲ್ಕೊಳ್ಳಿ ಅಂಜನೆ ಆದಿನಾರಾಯಣ ದೇವರಿಗೆ 24ನೇ ಬಾಲೆಡೆ ದಿಕ್ಕು ಮರಣ ಬಂಟಿನ ಚಿಂತನೆಯನ್ನು ಆಶಾಪೊಂಡ ಪರಿಯರಿಗೆ ಕಡಿರ ಬಾಲೆಯನ್ನು ಬೆದ್ದಿಯಲು ಬೆಚ್ಚ ಬೆಲ್ಲಂದು ಬಂಡದ ಆವಾರ ಮಲ್ಕೊಂಡಳು ಮಡಿಲ ಬಾಲೆಯನ್ನು ಬೆದ್ದಿಯಲು ಸಣ್ಣ ಸಾಸಿವೆಯನ್ನು ಬಂಟಿನ ಚಿಂತನೆಯ ಆವಾರ ಮಲ್ಕೊಂಡಳು ಮೂಜಿನ ಬಾಲೆಯನ್ನು ಬೆದ್ದದು ಬೆಚ್ಚ ನೀರಿಂದ ಆವರಣ ಮಲ್ಕೊಂಡಳು 21 ಬಾಲೆಯನ್ನು ಬೆದ್ದದು 21 ಬಾಲೆನ ಆವಾರ ಮಲ್ತಿನ ಪೊರ್ತಳು ಕಡಾಸ ಒಟ್ಟು ಪುಟದ ಬಟ್ಟೆ 22ನೇ ಗರ್ಭಡು ಪುಟಿನ ರಾವು ಚಿಂಡಾತಿ ಚಿಂತನೆ ಮತ್ತೊಂದು ಮರದ ಮುದಳು ಮರಗುಳಿಗೆ ಎಲ್ಪೆಂಬಿಡುತ್ತೆ ತೀರ್ಮಾನ ಗೊತ್ತೊಂಡೆ 23ನೇ ಗಲಿಗೆ ಬತ್ತಿನ ಮುಟ್ಟದ ಸತ್ಯದನ ಚಿಂತನೆ ವೇದಾದಿತ್ಯ ಜೋಗಳು ಆಣುಡು ತೆಡಿಲಿ ಭೂಮಿಡಿನ ಗಲೆಂಪೆ ಮುಟ್ಟದ 23ನೇ ಬಾಲೆ 24ನೇ ಗರ್ಭಡು ಉದಿತ ಬತ್ತಿನ ಬಾಲೆ ಅಪ್ಪಯ್ಯನು ವಾರೂಪಡು ಬರೋಡು ಪಟ್ಟು ಕೇಳಿ ನಡೆಬಿಟ್ಟದ ಸಮಯ ದೇವರು ಕೊಡ್ತಿನ 1000 ತಾಜಿಂಡು ಮಗ ಬರೋಳಿ ಬಂಡ ಚಿಂತನೆ ಅಪ್ಪೆ ಬಂಡಿಡಲ ಯಾನಾದಾಜಿಡ ಬರ್ಪಿನಿ ಅಂತೆ ಜನಧರ್ಮುಡ್ಗ ಅತ್ತೊಂದು ಬರೋಡು ಯಾನ ಬರ್ಪಿನ ಜಾಗ ಬೇತನ್ನು ಅಪ್ಪನ ಸಿರಿ ಮಿರಣ ತರ್ತೊಂದು ಪಚ್ಚಿ ಮಾಸವನ್ನು ಬಾಯಿಡಿದಿ ಒಂದು ಅಪ್ಪನ ಜನಿವಾರ ಕರಲಿಗೆತ್ತೆ ಜನಿವಾರ ಪಾಡೊಂದು ಅಮ್ಮನ ಕೋಲಂಟೆಯನ್ನು ಬರ್ಸದೆ ಕೈಕಾರ ಬಲ್ತಿದೆ ಕೋಲಾಟ ಹೋಗಿದ ಸತ್ಯ ಬೋಲಿದ್ದು ರಾಜ ಬೆಳಿಗ್ಗೆ ತಾನೇನ್ಪೆ ಚಿಂತನೆ ಆಲೋಚನೆ ಮಲ್ಪರ ಅಸಾಧ್ಯ ಚಿತ್ತನು ಅನುಗ್ರಹ ಮಲ್ತೊಂಡ ಆದಿನಾರಾಯಣ ದೇವರ ಅಪ್ಪೆಗೆ ಹೊರ ಕೊರಿಯರು ಎನ್ನ ಹಸರದ ಬಾಜೆಲ್ಲ ಸನಿಪೆರ ಆಲ್ಪಣ್ಣದ ಆದಿನಾರಾಯಣ ದೇವರಿಗೆ ಭೇಟಿಯಾಗಿದ ಹೊರತು 1000 ಆಣೆ ಕಟ್ಟೆದು 1000 ಕುದುರೆ ಕಟ್ಟೆದು ನೆತ್ತೆರದ ದಂಬೆನ ನಿಕ್ಕ ದಮೆತ್ತ ಮಲ್ಪನೆ ಮುಟ್ಟದ ಸಮಯ ಪಂಜಿ ದಿಂಜಿದೆ ಬಾಯಿದ ಕುರುಪು ಮಾಜಿ ದೇವರ ಪಂಟು ಕೇಳುವಗೆ ನೆತ್ತೆರದ ಆವರಣ ಕೊಡಿಯರು ನನಗೆ ಸತ್ಯ ಲೋಕೊಡಿದಿ ನಡೆದ ಅಲ್ಲಿ ಅಸಾಧ್ಯ ಸಿರಿಮಂಡಾಲಗ ಎತ್ತ ಬಿದಳ್ಳ ಸಿರಿಮಂಡಾಲದ ಯೋಗ ಸ್ಥಿತಿನ ಮಲ್ಪೋಡ್ಲ ದಿಕ್ಕಾಪಿನ ಚಿಂತನೆ ದೇವರು ಕೊಪ್ಪೆರು ಬಂಟ ಚಿಂತನೆ ಮಲ್ಪೋಡ್ಲ
ಪರಶುರಾಮ ಸೃಷ್ಟಿ ನಿನ್ನ ಜಾಗೆ ಶಿವರಾಜದ ಕಟ್ಟಿಗೆ ಜತ್ತೆ ಬಿಡೋಲ್ಲ ಅಲೆಕಲ್ಲ ಕಾಡೆ ತೋಡಲ್ಲ ಚಿಂತನೆ ಬರಹಾದಿತ್ಯ ಮುಟ್ಟಲ್ಲ ಸರ್ಪಜಿತ್ತನಾದಿತ್ಯ ಮುಟ್ಟದ ಅಲೆಕಾಡಿನ ಕರ್ಬದ ಕಟ್ಟೋಡು ಕರ್ತದ ಕೂಡಲ್ಲ ಭೀಮರಾಯ ತೋಟೋಡು ಅಧಿಪಾದಿ ಆದ ಅಜ್ಪತ್ತಾಜಿ ಗಣಿ ಅಜ್ಪತ್ತಾಜಿ ತೋಟ ಎಲ್ಪತ್ತೈಯಲ್ಲಿ ಕಾಣಗುಂಡಿಗೆ ಒಡತಿ ಆದಿತ್ಯ ಬಡ ಚಾಮುಂಡಿನ ಪಾದ ಪತ್ತಂದ ಚಾಮುಂಡಿಗೆ ಒಡೆಯ ಚಾಮುಂಡಿಗೆ ಪತ್ಯಾದಿತ್ಯ ಮುತ್ತದ ಪತ್ಯ ಸಿದ್ಧಾಂತ ಚಿಂತನೆ ಮಲ್ಕೊಂಡು ತಾನುಲ್ಲ ಅನ್ಪುಟ್ಟದ ಬಲಭಾಷೆಯನ್ನು ಕೊಟ್ಟು ಅಪ್ಪೆ ಕಣ್ಣಿಡುವುದು ಕೈಟ ಮೆಂತಿರೇಣಿ ಕಾರಡು ಮೆಂತಿರೇಣಿ ಕಾಯ್ಗಾರ ಮತ್ತು ಮನಸ್ಸು ಕೊರ್ಪೆ ಚಿಂತನೆ ಬಲಭಾಷೆ ಆ ಕಾಲೋಡು ಶಿವರಾಜರ ಮುಡಿಯ ಶಿವರಾಜದ ಕಟ್ಟನ ಮುಡಿಯ ಬಿಪ್ಪುರಾಜು ಜತ್ತ ಬಿಡೋಡು ಪರಶುರಾಮ ಸೃಷ್ಟಿಗೆ ಜತ್ತ ಬಿದಾಡಂಡ ಮುಡಿಯ ತಾನೇ ನಿನ್ನ ಚಂದಿನ ಮಾದಿತ್ಯ ಬಿಚ್ಚಿ ಮಾರಣೆ ಕಟ್ಟೇಳಿ ಹಾಯಿಗುಳಿ ಬಂಟಿನ ಪುದರ್ಣ ಪಡ್ಕೊಂಡ ಅಪ್ಪೆ ಮುಖ ಅಂಬಿಕೆನ ಧರ್ಮ ನಡೆಟ್ಟು ಕ್ಷೇತ್ರ ಬಾಲೆ ಎಂಬುದ ಧರ್ಮ ಪಡೊಂಡ ವ್ಯಂಜನ ಪದವುಡು ಪವಿತ್ರವಾದಿತ್ತ ರಾಹುಗಳಿಗೆ ಎಂಪೆ ಮುಟ್ಟದ ಚಿಂತನೆ ಪಡೆಯೊಂದು ಪರಶುರಾಮ ಸೃಷ್ಟಿಡಿದಾನೆ ಈ ಹಿರಿಯರನ್ನ ಒಂಜಿ ಭಾಗ ಅರ್ಥದ ಚಿಂತನೆ ದೇವರ ಕರಿಯಾದ ಮುಟ್ಟದ ಆ ಒಂಜಿ ಪವಿತ್ರವಾದಿತ್ತ ಭಕ್ತಿಗೆ ಒಲಿಯೊಂದು ಗ್ರಾಮ ದೇವರನ್ನ ಮಹಾಪೂಜೆಗೆ ತಲೆ ತಕ್ಕ ಒಂದು ಈ ಒಂಜಿ ಸಂಸಾರದ ಒಡನಾಟೋಡು ಅಪ್ಪನ ಒಡನಾಟೋಡು ಯಾವ ಶತಮಾನ ಕಾಲೋಡು ಗಜ ಮುಟ್ಟದ ನಿಜಾಯ ಚಿಂತನೆ ಬಂಪರ ಆ ಕಾಲೋಡು ಈ ಕಾಲ ಮುಟ್ಟ ಆಪಿನಡೆ ಮುಟ್ಟದ ಆಗಬೋಗ ಪಂಚಪರ್ವನೆ ನಡೆದು ಬರ್ತಲ್ಲ ತಾನೇ ಇಂತಾತ್ಮಲ್ಲ ಒಂಜಿ ಪವಿತ್ರವಾದಿತ್ತ ಪರ್ವತಾರೋಡು ಕಂತಾರಗೊಂಜಿ ಯೋಗಾನಿಗಳಿಗೆ ಭಾಗ್ಯ ತಿರುವಾರದ ಮೂರ್ತೋಡು ದೇವರ ಕೊಟ್ಟೆ ಮುಟ್ಟದ ವಾಗ್ದಾನ ಪಕಾರಡು ಹೊರವಾಡೋಡು ಸಾನಮುಂಡಿಗಡಿ ಸಂಚಾರ ಬರ್ತಾ ತಾನುಲ್ಲ ಅಂದ್ಬಿಟ್ಟದ ಅಭಯನು ಕೊರಂದು ಬರ್ತಾ ತಿರುವಾರದ ಗಗ್ಗರ ತೆಕ್ಕಿದ ಸೇವೆ ಮಕ್ಕಳ ಆಡಿಗೆದ ಪುಟ್ಟ ಭಾಷೆಯ ಸಾವಿರತ್ತೊಂದು ಗಂಡಗಳಿಗೂ ಗೊಂಡದಗಳಿಗೊಂಡ ಸಿರಿಸಿ ತುಪ್ಪದಗಳಿಗೆ ತುಪ್ಪೆ ಆಳಿಯ ಮುಟ್ಟದ ಸಿರಿಗೊಂಡದು ಬರ್ಪೆ ಮುಟ್ಟದ ಮಕ್ಕಳ ಆಡಿಗೆದ ಪುಟ್ಟ ಭಾಷೆಯ ಅಗ್ನಿದ ಆರ್ಭಟದ ಪುಟ್ಟು ಬೀಗ ಈ ಮುಹೂರ್ತದ ಗಲಿಗೆಡೆ ಸಾವಿರಾರದಿಂದ ಅನೇಕ ತರದ ಹೆಚ್ಚು ಕಡಿಮೆ ಕುಂದುಕೊರ ವಿಷಾಮೃತ ಅಯ್ಯವು ದೇವರ ಧರ್ಮವನ್ನು ಪಡೆದು ಅಂಬಾರ ಮರಲೆ ಅವತಾರ ಪುರುಷೆ ನಮ್ಮಿನ ಕಲಿಗೆ ಅಪ್ಪೆ ನಮ್ಮಂದಿನ ಕಲಿಗೆ ರಾವುಗಳಿಗೆ ಬಂಟನೆ ಚಿಂತನೆ ಪಡೆಯುತ್ತಿರುವ ಸತ್ಯ ಸ್ವಾಮಿ ದೈವರಾಜ ಗುಳಿಗ ಪಾಡಿಂತಿನ ಗಜಗಂಬ ಏರಿಗೊಂತಾಲ ರೂಪಾಯಿ ಮತ್ತಾರನೆ ಒತ್ತಾಯಿಸಿ ಕಠಿಣ ಬಲ್ಲೋಳಿ ಬರೀ ಮಂಡಾಲ ಈ ಮೂರ್ತಾಪಿನ ಜೀವುಳಿಗೆ ಅಜ್ಪತ್ತಾಜಿ ರೂಢ ಕಲಿಗೆಡು ಕಾಳುಗಳಿಗೆ ಆತ ನಮ್ಮ ಪಾಲಿಗೆ ವಿಷಬರ ಸಾಧ್ಯ ಉಂಟು ದೇವರ ಚಿತ್ತನು ತೆಲಿಪೋಣ ನಿನಮಾಯದ ರಾಪುಡು ಪಾಳೋಣ ನಡತಿಗಾರ ದಂಕನ್ನೆಕ್ಕ ಬೀತಿಗೈ ಕೊಲ್ಪನ್ನೆಕ್ಕ ಅನೆಮೊಣೆ ಸೊಂಕನ್ನೆಕ್ಕ ದೇಸಂದೆ ಮಾಸಂದೆ ರೂಪಾಯಿ ಗಗ್ಗರ ಕಟ್ಟಾಯಿಸಿರಿ ಮಾಣಿ ಅಲ್ಪಕಾಲದ ಮಾನವನ ಮಿತ್ತು ಬಿಡದ 7 ಪ್ರಾಯದ ಚಂದಾದ್ಬಿಟ್ಟಿನ ಪೊರ್ತು ಕಾಲುಗಳಿಗೆ ಸಾತ ವಿಷವರ್ಧನ ದೇವರ ಚಿತ್ತನ್ನು ತೆಲ್ಕೊಂಡು ನಿನ್ನ ಮಾಯದ ರಾಪುಣ ಬಾಳೋಣ ಮುಕ್ಕಾಲು ಪೂಜೆಗಳಿಗೆ ಬದನಾದಿ ಕಲೆಡೆ ಪರಿಪೂರ್ಣ ಆವೇಶನು ಕೊಡಲ ಸ್ವಾಮಿ.
ಈ ಪವಿತ್ರವಾದಂಥ ಸನ್ನಿಧಾನಗಳ ಕಾಲೇ ಒಂದು ಸಮಯದ ಅವಕಾಶ ಮಾಯ ಉಂಟಾಗಲಿಲ್ಲ, ಮಾಯ ನುಡಿಬೋದಲ್ಲ, ಇದು ಬರಲ್ಲ, ಸತ್ಯದ ಕೃತಿ
ರಾಮದೇವರಿಗೆ ಅರ್ಮೆಂತೆ ತೂಲ ಅಪ್ಪ ಚಾಮುಂಡಿನಂತೆ ತೂಲ ಸೌಮ್ಯ ರೂಪದ ಬಳಿಕ ಅರ್ಪಣೆಗೊಂಡು ಸಂಸಾರದ ಸಾಮೂಲ್ಯ